ಸರ್ ಇದು ಬರಡು ತುಂಬ ಕಫ ಆಗ್ಬಿಟ್ಟಿದೆ. ಇನ್ನೊಂದು ಬಾಯಲ್ಲೆಲ್ಲ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇದೆ ಸರ್. ಸರ್ ಇದು ತುಂಬ ಕಫ ಆಗ್ಬಿಟ್ಟಿತ್ತು. ನೀವು ಕೊಟ್ಟಿರೋ ಮೆಡಿಸನಿಂದ ಅಕ್ಕಿ ರೆಡಿಯಾಗಿದೆ. ಥ್ಯಾಂಕ್ ಯು ಸರ್. ನೋಡಿ ಫ್ರೆಂಡ್ಸ್, ಇದು ನಮ್ಮ ಒಬ್ಬರು ಫ್ರೆಂಡ್ದು ಅಕ್ಕಿ ಇದು. ಇದಕ್ಕೆ ಎದೆ ನೆಗಡಿ ಆಗಿರ್ತದೆ. ಬಾಯಲ್ಲಿ ಮೇವು ತಿಂದಾಗ, ನೀರು ಕುಡಿದಾಗೆಲ್ಲ ಗರ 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 ಅಂತ ಸೌಂಡ್ ಬರ್ತಾ ಇರ್ತದೆ. ಏನಿಲ್ಲ, ಇದು ಪ್ರಾಬ್ಲಮ್ ಬಂದುಬಿಟ್ಟು ಇವಾಗ ಕ್ಲೈಮೇಟ್ ಚೇಂಜ್ ಆಗ್ತಿರೋದ್ರಿಂದ ಎಲ್ಲ ಕಡೆ ಅಕ್ಕಿಗಳಲ್ಲಿ ಇದು ಕಾಮನ್ ಪ್ರಾಬ್ಲಮ್ ಇರ್ತದೆ ಇನ್ನು ಡಿಸೆಂಬರ್ವರೆಗೂ. ಇದನ್ನು ಟ್ರೀಟ್ ಮಾಡಲಿಲ್ಲ ಅಂದರೆ, ಬೇಗನೆ ಐಡೆಂಟಿಫೈ ಮಾಡಿ ಟ್ರೀಟ್ ಮಾಡಲಿಲ್ಲ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇದಕ್ಕೆ ಟ್ರೀಟ್ ಮಾಡೋದಕ್ಕೆ ನಾವು ಯೂಸ್ ಮಾಡಿದ ಮೆಡಿಸಿನ್ಸು ವೆರಿ ಸಿಂಪಲ್ ಆಗಿರ್ತದೆ. ಎರಡೇ ಮೆಡಿಸಿನ್ನು ನೋಡಿ. ಇದೊಂದು ಮಾತ್ರೆ ಬೆಳಗ್ಗೆ ಕಾಲು ಭಾಗ ಹಾಕಿದ್ವಿ, ಸಾಯಂಕಾಲ ಕಾಲು ಭಾಗ ಹಾಕಿದ್ವಿ. ಚಿಕ್ಕ ಪಟ್ಟ ಆದರೆ 1/8 8 ಭಾಗ ಮಾಡಿ ಬೆಳಗ್ಗೆ 1 ಭಾಗ, ಸಾಯಂಕಾಲ 1 ಭಾಗ ಹಾಕಿ. ದೊಡ್ಡ ಅಕ್ಕಿ ಆದರೆ 1/4. ಆಮೇಲೆ ಇದೊಂದು ಸಿರಪ್ಪು ಬೆಳಗ್ಗೆ 3 ಡ್ರಾಪು, ಸಾಯಂಕಾಲ 3 ಡ್ರಾಪ್ ಹಾಕಿದ್ರೆ ಸಾಕು. ಮರಿಗಳಾದರೆ 2 ಡ್ರಾಪ್ ಹಾಕ್ಕೊಳ್ಳಿ ಸಾಕು. ಅಕ್ಕಿಗಳು ಕಂಪ್ಲೀಟಾಗಿ ರೆಡಿ ಆಗ್ತವೆ ಫ್ರೆಂಡ್ಸ್.